ಇದು ದೇವರಾಯರ ಸಮುದ್ರ ಅಂತ ನಾನು ಬಂದಿದ್ದೀನಿ ಇವತ್ತು ಫ್ರೆಂಡ್ ಒಬ್ಬರು ಮನೆಗೆ ಫಂಕ್ಷನ್ಗೆ ಇದು ಬೈಕ್ ಅಂಬಾರಿ ಇದೇ ರೋಡು ರೋಡ್ ಚೆನ್ನಾಗಿದೆ ಅಂತ ರೆಕಾರ್ಡಿಂಗ್ ಸ್ಟಾರ್ಟ್ ಮಾಡಿದ್ದೀನಿ ಮತ್ತೆ ಸಡನ್ನಾಗಿ ಇದ್ದಿದ್ದು ಕ್ಯಾಮ್ರಾ ಸಡನ್ನಾಗಿ ಆಫ್ ಆಗಿದೆ ಬೇರೆ ಒಂದು ವ್ಯವಸ್ಥೆ ಮಾಡಿ ರೆಕಾರ್ಡಿಂಗ್ ಮಾಡ್ತಾಯಿದ್ದೀನಿ ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಮಾತಾಡೋಣ ಅಂಬಾರಿ ನಡಿ ನಾನು ಹೊರಡ್ತಾ ಇರೋದು ದೇವರಾಯ ಸಮುದ್ರದ ಕಡೆಯಿಂದ ಕಿಲೋಲಹಳ್ಳಿ ಅನ್ನೋ ಚಿಕ್ಕ ಹಳ್ಳಿ ಕಡೆ ಅಲ್ಲಿ ದೇವಸ್ಥಾನದಲ್ಲಿ ಜಾತ್ರೆ ನಡೀತಾ ಇದೆ ಜಾತ್ರೆ ಅಂತ ಹೇಳ್ತಾರೆ ಪರಸೆ ಅಂತ ಹೇಳ್ತಾರೆ ಅದನ್ನು ನೋಡ್ಲಿಕ್ಕೆ ಹೊರಟಿದ್ದೀನಿ ಅಲ್ಲಿ ಫ್ರೆಂಡ್ ಒಬ್ಬರು ಮನೆಯವರು ಕರೆದಿದ್ದಾರೆ ಇದು ಮಟನ್ ತಿನ್ನೋರಿಗಂತೂ ದೊಡ್ಡ ಹಬ್ಬ ಅಂತ ಹೇಳ್ತಾರೆ ಈ ಊರಲ್ಲಿ ತುಂಬ ಹಳೆ ದೇವಸ್ಥಾನಗಳಿದೆ ಹಳೆ ತುಂಬ ಹಿಸ್ಟ್ರೀಸ್ ಎಲ್ಲ ಇದೆ ಅಂತ ಹೇಳ್ತಾರೆ ನಮಗೂ ಕರೆಕ್ಟಾಗಿ ಗೊತ್ತಿಲ್ಲ ತುಂಬಾ ಹೇಳ್ತಾರೆ ಜನ ತುಂಬ ಹಳೆ ದೇವಸ್ಥಾನ ಆವಣಿ ಜಾತ್ರೆಗೆ ಇಲ್ಲಿಂದ ಒಂದು ದೇವರ ಮೆರವಣಿಗೆ ಹೋದ್ರೆ ಅಲ್ಲಿ ಜಾತ್ರೆ ನಡೆಯೋದು ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇರ್ತಾರೆ ನಾವು ಇದು ಕೇಳ್ಪಟ್ಟಿದ್ದೀವಿ ನಾವು ನೋಡಲಿಲ್ಲ ಇದು ನಿಜನ ಸುಳ್ಳ ಅಂತ ನಿಮ್ಮ ಊರವರೇ ನೀವೇ ಕಮೆಂಟ್ ಮಾಡಿ ತಿಳಿಸ್ಬೇಕು ಏನು ಹೇಗೆ ನೋಡಿ ಲೆಫ್ಟ್ ಸೈಡಲ್ಲಿ ಬರ್ತಾ ಇದೆ ಇಲ್ಲಿ ಎಲ್ಲ ದೇವಸ್ಥಾನಗಳೇ ಹಳೆ ಹಳೆ ದೇವಸ್ಥಾನಗಳೆಲ್ಲ ಈ ರೋಡ್ ಸೈಡಲ್ಲೆಲ್ಲ ಬರುತ್ತೆ ಸನ್ಲೈಟ್ ಅಂತೂ ತುಂಬಾ ಸೂಪರಾಗಿದೆ ಮುಂದೆ ವ್ಯೂ ಬೆಟ್ಟ ಗುಡ್ಡನೇ ಸುತ್ತು ನಮ್ಮ ಸುತ್ತು ಬೆಟ್ಟ ಗುಡ್ಡನೇ ಕಾಣ್ತಾ ಹೋಗ್ತಾ ಇರುತ್ತೆ ಮುಂದೆ ಎಲ್ಲ ಮುಂದೆ ಬರೋ ಕೆಲವು ಜಾಗದಲ್ಲಿ ಮಾತ್ರ ಸ್ವಲ್ಪ ದೂರ ಮಾತ್ರ ರೋಡ್ ಚೆನ್ನಾಗಿಲ್ಲ ಇನ್ನು ಮಿಕ್ಕಿದ್ದೆಲ್ಲ ರೋಡ್ ಅವರು ಮನೆಯವರೆಗೂ ರೋಡ್ ಮಾತ್ರ ತುಂಬಾ ಚೆನ್ನಾಗಿದೆ ನೋಡ್ತಾ ಇರೋಣ ಇಲ್ಲಿ ಮುಂದೆ ಬರೋ ರೋಡ್ಸ್ ಎಲ್ಲ ಸಿಂಗಲ್ ರೋಡ್ ಆದರೂ ಕೂಡ ತುಂಬಾ ರೋಡ್ ಚೆನ್ನಾಗಿ ಮಾಡಿದ್ದಾರೆ ಈ ಊರವರು ಈ ಕಡೆಯೇ ಸ್ವಲ್ಪ ಹತ್ತಿರದಲ್ಲಿ ಆವಣಿ ಜಾತ್ರೆ ಅಂತ ಕೂಡ ನಡೆಯುತ್ತೆ ಸಮೀಪ ಇದು ಇನ್ನೇನು ಹತ್ತಿರದಲ್ಲೇ ಇದೆ ಅನಿಸುತ್ತೆ ಅದು ಜಾತ್ರೆ ಕೂಡ ಇಲ್ಲಿ ತುಂಬಾ ದೊಡ್ಡ ಜಾತ್ರೆ ನಡೆಯುತ್ತೆ ಅಂತ ಕೇಳ್ಬಿಟ್ಟಿದ್ದೀನಿ ನಾನೇ ಯಾವತ್ತೂ ನೋಡಿಲ್ಲ ಈ ಬಾರಿ ಜಾತ್ರೆ ನಡೆದಾಗ ನಾವು ಹೋಗೋಣ ಹೋಗಲ್ಲಿ ಯಾವ ಥರ ಇರುತ್ತೆ ಹೇಗೆ ರಥೋತ್ಸವ ಎಲ್ಲ ಯಾವ ಥರ ಇರುತ್ತೆ ನೋಡ್ಕೊಂಬೋಣ ಈ ಊರಲ್ಲಿ ಹಳೆ ಸುಮಾರು ದೇವಸ್ಥಾನಗಳಿದ್ದಾವೆ ನಾನು ನೋಡಿದಾಗೆ ಅಲ್ಲೆಲ್ಲಿ ಬರ್ತಾ ಬರ್ತಾನೆ ದೇವಸ್ಥಾನಗಳು ತುಂಬ ಕಾಣಿಸ್ತಾ ಇದ್ದಾವೆ ಮುಂದೆನೂ ಇದ್ದಾವೆ ನಮ್ಮ ವ್ಯೂ ಪಾಯಿಂಟಲ್ಲಿ ಕಾಣಿಸ್ತಾ ಇಲ್ಲ ನಾನು ಈಗ ಲೆಫ್ಟ್ ಸೈಡು ರೈಟ್ ಸೈಡು ನೋಡ್ಬೇಕಾದ್ರೆ ಕಾಣಿಸ್ತಾ ಇದ್ದಾವೆ ನಮ್ಮ ಕ್ಯಾಮ್ರಾ ಆಕ್ಷನ್ಗೆ ಮಾತ್ರ ಯಾವುದು ಕಾಣಿಸ್ತಾ ಇಲ್ಲ ಇಲ್ಲಿ ಮುಂದೆ ಕಾಣಿಸ್ದಾಗ ಯಾವುದಾದ್ರೂ ಒಂದು ದೇವಸ್ಥಾನ ನೋಡೋಣ ಇನ್ನು ಮುಂದೆ ಒಂದು ದೇವಸ್ಥಾನ ಇದೆ ಅಂತ ಅನ್ಕೊಂಡಿದ್ದೀನಿ ತುಂಬ ಯಾವಾಗೋ ಒಂದು ಟೈಮ್ ಬಂದಿದ್ದ ನೆನಪು ಇಲ್ಲಿದ್ದರೆ ನೋಡೋಣ ದೇವಸ್ಥಾನ ಯಾವುದಾದ್ರೂ ಇದ್ದರೆ ತುಂಬಾ ಹಳೆ ದೇವಸ್ಥಾನಗಳಿದ್ದಾವೆ ಇಲ್ಲೆಲ್ಲ ನೋಡ್ತಾ ಇರಬೇಕು ಮುಂದೆ ನೋಡಿ ವ್ಯೂ ಯಾವ ಥರ ಇದೆ ಬೆಟ್ಟ ಕಂಪ್ಲೀಟ್ ಸುತ್ತು ಬೆಟ್ಟನೇ ಎಲ್ಲ ಕಡೆ ಬೆಟ್ಟನೇ ಎಲ್ಲಿ ನೋಡು ಬಂಡೆ ಕಲ್ಲು ಇದೇ ಥರ ಕಾಣಿಸ್ತದೆ ಇನ್ಬಿಟ್ರೆ ಮರ ಬಿಡ ಜನ ಮಾತ್ರ ಒಂಥರ ನೋಡ್ತಾ ಇದಾರೆ ನಮ್ಮ ಗಾಡಿನ ಏನು ಮಾಡೋದು ಗಾಡಿದು ನಮ್ಮ ಗಾಡಿದು ರಿಯಾಕ್ಷನ್ ವಿಡಿಯೋ ಮಾಡೋಣ ಜನ ಯಾವ ರೀತಿ ನೋಡ್ತಾರೆ ನಮ್ದು ಏನು ಹೇಗೆ ಜನ ವಿಚಿತ್ರವಾಗಿ ನೋಡ್ತಾ ಇದಾರೆ ಇಲ್ಲ ಈ ಹಳ್ಳಿಲಿ ಬಂದಾಗ ಹೇಗೆ ಏನು ಅಂತ ನೋಡೋಣ ಅಣ್ಣವರು ಈ ಗಾಡಿಗೆ ಇಂಡಿಕೇಟರ್ಗೆ ಹಗ್ಗ ಕಟ್ಟಿರೋದು ಕಾಣಿಸ್ತಾ ಇದೆ ನಮಗೆ ನಿಮಗೆ ಕಾಣಿಸ್ತಾ ಇದೆಯಲ್ಲ ಗೊತ್ತಿಲ್ಲ ನಾನಂತೂ ನೋಡ್ತಾ ಇದ್ದೀನಿ ಇಂಡಿಕೇಟರ್ ಏನೋ ಡ್ಯಾಮೇಜ್ ಆಗಿದೆ ಅನಿಸುತ್ತೆ ಅದಕ್ಕೆ ಹಗ್ಗ ಸೇರಿಸಿ ಕಟ್ಬಿಟ್ಟಿದ್ದಾರೆ ನೋಡಿ ರೈಟ್ ಸೈಡಲ್ಲಿ ಬರ್ತಾ ಇದೆ ದೇವಸ್ಥಾನ ನೋಡಿ ಬಂತು ಇದು ಹೊಸ ದೇವಸ್ಥಾನನೋ ಹಳೆ ದೇವಸ್ಥಾನನೋ ಗೊತ್ತಿಲ್ಲ ಇದು ಮುಂಚೆ ನೋಡಿದ ನೆನಪು ದೇವಸ್ಥಾನ ಇದೆ ಅಂತ ಇಲ್ಲಿಂದ ಸ್ವಲ್ಪ ದೂರ ರೋಡ್ ಹಾಳಾಗಿದೆ ಇನ್ನು ಮುಂದೆ ಹೋಗ್ತಾನೆ ಇನ್ನೇನು ಮನೆ ಸಿಗುತ್ತೆ ಹತ್ರ ಹತ್ರ ಬರುತ್ತೆ ನಮ್ಮ ಗಾಡಿಗೆ ಇದು ಆಫ್ ರೋಡಿಂಗ್ ಗಾಡಿ ಅಂತವಲ್ಲ ನಮ್ಮ ಗಾಡಿ ಸ್ವಲ್ಪ ಪರವಾಗಿಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸ್ವಲ್ಪ ಸೌಂಡ್ ಬರುತ್ತೆ ನನ್ನ ಗಾಡಿ ಅಡ್ಜಸ್ಟ್ ಮಾಡ್ಕೊಳ್ಳಿ ಸೌಂಡ್ ಕೇಳಿಸ್ತಾ ಇದೆಯಲ್ಲ ಗೊತ್ತಿಲ್ಲ ಮುಂದೆ ಹೋಗ್ತಾ ರೋಡೆಲ್ಲ ತುಂಬ ಚೆನ್ನಾಗಿದೆ ಇನ್ನು ಮುಂದೆ ನೋಡೋಣ ಇಲ್ಲಿ ಮುಂದೆ ಒಂದು ದೇವಸ್ಥಾನ ಬರುತ್ತೆ ಇಲ್ಲೇ ಒಂದು ಸ್ವಲ್ಪ ದೂರದಲ್ಲೇ ಜಾತ್ರೆಗೆ ಹೋಗಿ ತುಂಬ ಜನ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ ಮನೆಗೆ ನಾನು ಇವಾಗ ಹೋಗ್ತಾ ಇದ್ದೀನಿ ಸಂಜೆ ಆಗಿದೆ ನೋಡಿ ಇಲ್ಲಿ ಮುಂದೆ ಬರ್ತಾ ಇದೆ ಒಂದು ಲೆಫ್ಟ್ ಸೈಡಲ್ಲಿ ಒಂದು ದೇವಸ್ಥಾನ ಇಲ್ಲಿ ಯಾವತ್ತೋ ಒಂದಿನ ಬಂದಿದ್ದು ನೋಡಿದ್ದು ಹಳೆ ದೇವಸ್ಥಾನ ಅನಿಸುತ್ತೆ ಇಲ್ಲಿ ಕೂಡ ಅಲ್ಲಿ ನೀರೆಲ್ಲ ಇದೆ ನೋಡೋಣ ಜಾತ್ರೆ ಮುಗಿಸ್ಕೊಂಡು ಎಲ್ಲ ಜನ ರಿಟರ್ನ್ ಹೋಗ್ತಾ ಇದ್ದಾರೆ ಜನ ಎಲ್ಲ ಒಂಥರ ನೋಡ್ತಾ ಇದ್ದಾರೆ ನಮ್ಮ ಗಾಡಿನ ಇಲ್ಲೇ ನಮ್ಮ ದೋಸ್ತನ ಮನೆಗೆ ಇಲ್ಲೇ ರೈಟ್ ತಿರ್ಕೊಂಡು ಹೋಗ್ಬೇಕು ಹೋಗೋಣ ಬನ್ನಿ ನೋಡೋಣ
ಹಿತ್ತಲು ಅಂತ ಹೇಳ್ತಾರೆ. ಇದಕ್ಕೆ ತೆಂಗಿನಕಾಯಿ ಕಟ್ಟಿರ್ತಾರೆ ಹಗ್ಗಗಳಲ್ಲಿ, ಒಳಗಡೆ ಜನ ಕುತ್ಕೊಂಡು ತಿರುಸ್ತಿರ್ತಾರೆ, ಅದನ್ನು ಹೊಡಿತಾರೆ. ತುಂಬ ಜನ ನೋಡಿದಿರೋ ಇಲ್ಲ ಗೊತ್ತಿಲ್ಲ. ಇಲ್ಲಿ ಶ್ರೀ ಈ ದೇವಸ್ಥಾನದ ಹೆಸರು ಶ್ರೀ ಸೊಲ್ಲಾಪುರಮ್ಮ ದೇವಿ ಟೆಂಪಲ್ ಅಂತ. ಈ ಗೂಗಲಲ್ಲಿ ಟೈಪ್ ಮಾಡಿದ್ರು ಕೂಡ ನಿಮಗೆ ಅಡ್ರೆಸ್ ಸಿಕ್ಬಿಡುತ್ತೆ ಆರಾಮಾಗಿ. ಇಲ್ಲಿ ಜಾತ್ರೆ ನಡೀತಿದೆ, ವರ್ಷಕ್ಕೊಮ್ಮೆ ಕಂಪಲ್ಸರಿ ಈ ಥರ ನಡೆಯುತ್ತೆ ಅಂತ ಹೇಳ್ತಾರೆ. ಜಾತ್ರೆ ಎಲ್ಲ ಒಳಗಡೆ ಎಲ್ಲ ಹೆಂಗಿದೆ ದೇವರು ಹೆಂಗೆ ನೋಡ್ಕೊಂಡು ಬರೋಣ ಬನ್ನಿ. ಒಳಗಡೆ ದೇವರು ಯಾವ ಥರ ಇದೆ ಹೇಗೆ ಏನು ಕಂಪ್ಲೀಟ್ ನೋಡೋಣ ಬನ್ನಿ. ಕದಾ ಕಟ್ಟೆಯಲ್ಲಿ ಸಲ್ಲಾಪುರದಮ್ಮ ದೇವಿ ಸೌಭಾಗ್ಯ ನಿಧಿಯಾಗಿ ನೆಲೆಸಿಗಳಮ್ಮ, ಏಳೂರ ಒಡತಿಯಾಗಿ ಕುಲದೇವರ ಸಿರಿಯಾಗಿ ನಗು ನಗುತ್ತಾ ಕುಳಿತಿಗಳು ಹರಸುತ ನಮ್ಮ ಕಾಯುವಳಮ್ಮ, ಭಕ್ತರ ಕಾಯುವಳಮ್ಮ, ನೆನೆದವರ ಮನದಲ್ಲಿ ನೆಲೆಸಿಗಳಮ್ಮ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಕಾರಂ ಗಗನಸದೃಶಂ ಮೇಘವರ್ಣ. Calling me, they'll be calling me.